ಹಾಯ್, ನಾನು ಕೃಷ್ಣ, ನೀವು ನೋಡ್ತಿದ್ದೀರಾ ಕೃಷ್ಣ ಕ್ರಿಂಚ್ ಅಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ರೆಡ್ಮಿ K30 ಮತ್ತು ರೆಡ್ಮಿ K30 5G ಫೋನ್ ಈ ಎರಡು ಫೋನ್ ಸ್ಪೆಸಿಫಿಕೇಶನ್ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಮತ್ತು ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಪಿ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇವಾಗಲೇ ಹೋಗಿ ಫಾಲೋವನ್ನು ಮಾಡಿ. ರೆಡ್ಮಿ K30 ಮತ್ತು K30 5G ಫೋನ್ ಈ ಎರಡು ಫೋನ್ಗಳ ಡಿಸ್ಪ್ಲೇ ಬಗ್ಗೆ ಮಾತ್ರ ಆದರೆ 6.67 ಇಂಚಿನ ಫುಲ್ HD ಪ್ಲಸ್ ರೆಸೊಲ್ಯೂಷನ್ ಹೊಂದಿರುವಂಥ IPS LCD ಡಿಸ್ಪ್ಲೇ ಇರುವಂಥದ್ದು. ಇದು HDR10 ಅನ್ನು ಸಪೋರ್ಟ್ ಮಾಡುತ್ತೆ. ಅದಲ್ಲದೆ ನಿಮಗೆ ಈ ಫೋನ್ನ ಪ್ರೈಸ್ಗೆ ಡಿಸ್ಪ್ಲೇ ಮತ್ತು ಕ್ರೇಜಿ ಆಗಿದೆ, ಯಾಕಂದರೆ ಈ ಡಿಸ್ಪ್ಲೇ 120Hz ಡಿಸ್ಪ್ಲೇ ಆಗಿದೆ. ನಿಮಗೆ ಒನ್ ಪ್ಲಸ್ಸಲ್ಲಿ 90Hz ಡಿಸ್ಪ್ಲೇ ಸಿಗ್ತಿರುವಂಥದ್ದು, ಆದರೆ ನಮಗೆ ಇಲ್ಲಿ K30 ಮತ್ತು K30 5G ಫೋನ್ ಈ ಎರಡು ಫೋನ್ಗಳಲ್ಲಿ 120Hz ಡಿಸ್ಪ್ಲೇ ಸಿಗ್ತಾ ಇದೆ. ಇನ್ನು ಈ ಎರಡು ಫೋನ್ಗಳು ಕೂಡ ಸೇಮ್ ವೇರಿಯಂಟಲ್ಲಿ ಲಾಂಚ್ ಆಗ್ತಿರುವಂಥದ್ದು. 6 Plus 64 GB ಮತ್ತು 6 Plus 128 GB ಮತ್ತು 8 Plus 128 GB ಇಂಟರ್ನಲ್ ಸ್ಟೋರೇಜ್. ಈ ಎರಡು ಫೋನ್ಗಳ ಸ್ನ್ಯಾಪ್ಡ್ರ್ಯಾಗನ್ ಬಗ್ಗೆ ಮಾತ್ರ ಹೋದರೆ ಸ್ನ್ಯಾಪ್ಡ್ರ್ಯಾಗನ್ ಮತ್ತುಗಳು ಮಾತ್ರ ಸ್ವಲ್ಪ ಚೇಂಜಸ್ ಇವೆ ಅಷ್ಟೇ. ಇದು ರೆಡ್ಮಿ K30 ಫೋನಲ್ಲಿ ನಿಮಗೆ ಸ್ನ್ಯಾಪ್ಡ್ರ್ಯಾಗನ್ 730G ಸಿಗ್ತಾ ಇರುವಂಥದ್ದು. ಇದೊಂದು ಹೈ ಎಂಡ್ ಪ್ರೊಸೆಸರ್ ಆಗಿದೆ ಮತ್ತು ಇದೇ ಪ್ರೊಸೆಸರ್ ನಿಮಗೆ K20 ಇರುವಂಥದ್ದು ಸಿಗ್ತಾ ಇದೆ. ಇನ್ನು ರೆಡ್ಮಿ K30 5G ಫೋನಲ್ಲಿ ನಿಮಗೆ ಸ್ನ್ಯಾಪ್ಡ್ರ್ಯಾಗನ್ 760G ಇರುವಂಥದ್ದು. ಇದು ಹೈ ಎಂಡ್ ಪ್ರೊಸೆಸರ್ ಆಗಿದೆ. ಇನ್ನು ಈ ಎರಡು ಫೋನ್ಗಳು ಕೂಡ ಬ್ಯಾಕಲ್ಲಿ ಕ್ವಾಡ್ ಕ್ಯಾಮರಾ ಇರುವಂಥದ್ದು, ಫ್ರಂಟಲ್ಲಿ ಎರಡು ಕ್ಯಾಮರಾಗಳಿವೆ. ಈ ಎರಡು ಫೋನ್ಗಳಲ್ಲೂ ಕೂಡ 64MP ಮೈನ್ ಸೆನ್ಸರ್ ಇರುವಂಥದ್ದು. ಇದು ಸೋನಿ IMX686 ಸೆನ್ಸರನ್ನು ಯೂಸ್ ಮಾಡಲಾಗಿದೆ. ಇದರಲ್ಲಿ 1.9 ಅಪರ್ಚರ್ ಇರುವಂಥದ್ದು. ಇದು ಲೋ ಲೈಟಲ್ಲಿ ಕೂಡ ಒಂದು ಒಳ್ಳೆ ಫೋಟೋನ ಪ್ರೊಡ್ಯೂಸ್ ಮಾಡುತ್ತೆ. ಇನ್ನು ಎರಡನೇ ಕ್ಯಾಮರಾ ಬಗ್ಗೆ ಮಾತ್ರ ಆದರೆ 8MP ಅಲ್ಟ್ರಾ ವೈಡ್ ಲೆನ್ಸ್ ನೀಡಿದ್ದಾರೆ. ರೆಡ್ಮಿ K30 ಫೋನಲ್ಲಿ ನಿಮಗೆ 2MP ಮ್ಯಾಕ್ರೋ ಲೆನ್ಸ್ ಇರುವಂಥದ್ದು, ಆದರೆ K30 5G ಫೋನಲ್ಲಿ ನಿಮಗೆ 5MP ಮ್ಯಾಕ್ರೋ ಲೆನ್ಸನ್ನು ನೀಡಲಾಗಿದೆ. ಇದೊಂದು ಮಾತ್ರ ಡಿಫ್ರೆನ್ಸ್ ಇರುವಂಥದ್ದು. ಮತ್ತು ಇನ್ನು ನಾಲ್ಕನೇ ಕ್ಯಾಮರಾ ಬಗ್ಗೆ ಮಾತ್ರ ಆದರೆ 2MP ಡೆಪ್ತ್ ಸೆನ್ಸರ್ ನೀಡಲಾಗಿದೆ. ಇನ್ನು ಫ್ರಂಟ್ ಕ್ಯಾಮರಾ ಬಗ್ಗೆ ಮಾತ್ರ ಆದರೆ 20MP ಮೇನ್ ಸೆನ್ಸರ್ ಇರುವಂಥದ್ದು, ಇನ್ನು 2MP ಡೆಪ್ತ್ ಸೆನ್ಸರ್ ಕೂಡ ನೀಡಲಾಗಿದೆ. ಇನ್ನು ಈ ಫೋನ್ನ ಬ್ಯಾಟ್ರಿ ಬಗ್ಗೆ ಮಾತ್ರ ಆದರೆ ಎರಡು ಫೋನ್ಗಳಲ್ಲೂ ಕೂಡ 4500mAh ಬ್ಯಾಟ್ರಿ ಇರುವಂಥದ್ದು, ಆದರೆ ಚಾರ್ಜರಲ್ಲಿ ಮಾತ್ರ ಡಿಫ್ರೆನ್ಸ್ ನೀಡಲಾಗಿದೆ. ರೆಡ್ಮಿ K30 ಫೋನಲ್ಲಿ ನಿಮಗೆ 28W ಫಾಸ್ಟ್ ಚಾರ್ಜರ್ ನೀಡಲಾಗಿದೆ, ಆದರೆ ನಿಮಗೆ K30 5G ಫೋನಲ್ಲಿ ನಿಮಗೆ 30W ಫಾಸ್ಟ್ ಚಾರ್ಜಿಂಗನ್ನು ನೀಡಲಾಗಿದೆ. ಇನ್ನು ಬೆಲೆ ಬಗ್ಗೆ ಮಾತ್ರ ಆದರೆ ರೆಡ್ಮಿ K30 ಫೋನ್ಗೆ 16,000, ಆದರೆ ರೆಡ್ಮಿ K30 5G ಫೋನ್ಗೆ ನಿಮಗೆ 20,000 ಲಾಂಚ್ ಆಗುವ ಸಾಧ್ಯತೆ ಇರುವಂಥದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆ ಬೇರೆ ವಿಡಿಯೋಗಳಿಗೆ ನಮ್ಮ ಕೃಷ್ಣ ಕ್ರಿಂಚಲ್ನು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.